ಹಾಯ್, ಐ ಆಮ್ ಗುರಾಜ್. ಇವತ್ತು ನಾನು ನಿಮಗೆ ಒಂದು ಹೊಸ ವಿಚಾರನ ಹೇಳ್ಬೇಕಂತಿದ್ದೀನಿ. ದಟ್ ಈಸ್ ರಿಲೇಟೆಡ್ ಟು ಆಟೋಮೊಬೈಲ್ ಸಂಬಂಧಪಟ್ಟಂಗೆ ಒಂದು ವಿಚಾರ ಹೇಳ್ಬೇಕಂತಿದ್ದೀನಿ. ಸ್ಟ್ರೋಕ್ ಎಲ್ಲರೂ ಕೇಳ್ತೀರಲ್ಲ, 2 ಸ್ಟ್ರೋಕ್ 4 ಸ್ಟ್ರೋಕ್. ಸ್ಟ್ರೋಕ್ ಅಂದರೆ ಏನು ಅನ್ನೋದು ನೀವು ಒಂದು ಕುತೂಹಲ ಅಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲೇ ಬೆಲ್ ಐಕನ್ ಬಟನ್ ಸಿಗುತ್ತೆ, ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿರಿ. ಅದಾದಮೇಲೆ ಮೇಲ್ಗಡೆ ಆಲ್ ಅಂತ ಇರುತ್ತೆ, ಆಲ್ ಬೆಲ್ ಐಕನ್ ಬಟನು, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ಫಸ್ಟ್ ಅಪ್ಡೇಟ್ ಆಗುತ್ತೆ. ಈಗ ನಾನು ಸ್ಟ್ರೋಕ್ ಅಂದರೆ ಏನಂತ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿರಿ. ಇಲ್ಲಿ ಕಾಣ್ತಾ ಇದೆ ನಿಮಗೆ, ಇದನ್ನಿಷ್ಟ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಎಂಜಿನ್ ಒಳಗಡೆ ಒಂದು ಸಿಲಿಂಡರ್ ಅಂತ ಇರುತ್ತೆ. ನಾನು 2 ಸ್ಟ್ರೋಕು 4 ಸ್ಟ್ರೋಕು ಆಮೇಲೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಹಂಗೆ ಅದನ್ನ ಯಾವ ರೀತಿ ಹೇಳ್ತಾರೆ ಅಂತ. ಬರೀ ಸ್ಟ್ರೋಕ್ ಅಂದರೆ ಅಷ್ಟೇ ಅರ್ಥ ಮಾಡ್ಕೊಂಡ್ರಿ. ಸ್ಟ್ರೋಕ್ ಅಂತ ಹೇಳಿದ್ರೆ ಇಲ್ಲಿ ಸಿಲಿಂಡರ್ ಕಾಣ್ತಿದೆಯಲ್ಲ, ನೀವು ಎಂಜಿನಲ್ಲಿ ತಕ್ಕ ತಕ್ಷಣ ಎಂಜಿನ್ ಒಳಗಡೆ ಒಂದು ಸಿಲಿಂಡರ್ ಇರುತ್ತೆ, ಅದರೊಳಗಡೆ ಪಿಸ್ಟನ್ ಇರುತ್ತೆ. ಅದು ಆಟೋಮೊಬೈಲ್ ಸ್ಟೂಡೆಂಟ್ಸ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಹೊಸೊಬ್ಬರು ಆದರೆ ನಿಮಗೆ ಆಲ್ಮೋಸ್ಟ್ ಎಲ್ಲಿಗಾರ ಗ್ಯಾರೇಜಿಗೆ ರಿಪೇರಿಗೆ ಹೋದಾಗ ಆ ಪಿಸ್ಟನ್ ಸಿಲಿಂಡರ್ ಸಿಗುತ್ತೆ ನಿಮಗೆ. ಸ್ಟ್ರೋಕ್ ಅಂತ ಹೇಳಿದ್ರೆ ಏನಿಲ್ಲ, TDC ಮತ್ತು BDC, ಡಿಸ್ಟೆನ್ಸ್ ಬಿಟ್ವೀನ್ TDC and BDC ಈಸ್ ಕಾಲ್ಡ್ ಎಸ್ ಸ್ಟ್ರೋಕ್. TDC ಅಂತ ಹೇಳಿದ್ರೆ TDC ಮೀನ್ಸ್ ಟಾಪ್ ಡೆಡ್ ಸೆಂಟರ್, BDC means bottom dead centers. Distance between TDC and BDC is called as stroke. ಅರ್ಥ ಆಗ್ತಿದೆ ನಿಮಗೆ? ಸ್ಟ್ರೋಕ್ ಅಂತ ಹೇಳಿದ್ರೆ ಡಿಸ್ಟೆನ್ಸ್ TDC ಟಾಪ್ ಡೆಡ್ ಸೆಂಟರ್, BDC ಅಂತ ಹೇಳಿದ್ರೆ ಬಾಟಮ್ ಡೆಡ್ ಸೆಂಟರ್. ಡಿಸ್ಟೆನ್ಸ್ ಬಿಟ್ವೀನ್ TDC ಟು BDC, ಅಲ್ಲಿಂದ ಇರ್ತಕ್ಕಂಥ ದೂರಕ್ಕೆ ನಾವಂತ ಕರಿತೀವಿ ಸ್ಟ್ರೋಕ್ ಅಂತ ಕರಿತೀವಿ. ಇದು ಬೇಸಿಕ್ ನಾಲೆಡ್ಜ್. ಆಮೇಲೆ 2 ಸ್ಟ್ರೋಕ್ ಅಂದ್ರೆ ಏನು, 4 ಸ್ಟ್ರೋಕ್ ಅಂತ ಹೇಳಿದ್ರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ ಅದನ್ನೆಲ್ಲ ನೆಕ್ಸ್ಟ್ ಎಪಿಸೋಡ್ ಹೇಳ್ತೀನಿ. ಈಗ ಸ್ಟ್ರೋಕ್ ಬಗ್ಗೆ ಮಾತ್ರ ಅಷ್ಟೇ ತಿಳ್ಕೊಂಡಿರಿ. ಸಿಲಿಂಡರ್ ಒಳಗಡೆ ಎಂಜಿನ್ ನೀವು ಓಪನ್ ಆಗ್ತಿದ್ದಂಗೆ ಸಿಲಿಂಡರ್ ಸಿಗುತ್ತೆ, ಪಿಸ್ಟನ್ ಸಿಗುತ್ತೆ. ಪಿಸ್ಟನ್ ಮೇಲ್ಗಡೆಯಿಂದ ಕೆಳಗಡೆಯಿಂದ ಮತ್ತೆ ಮೇಲ್ಗಡೆಯಿಂದ ಕೆಳಗಡೆ ಹೋಗ್ತಕ್ಕಂಥ ಡಿಸ್ಟೆನ್ಸ್ ಏನಿದೆಯಲ್ಲ, ಅಂತರಕ್ಕೆ ನಾವು ಸ್ಟ್ರೋಕ್ ಅಂತ ಕರಿತೀವಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಥ್ಯಾಂಕ್ ಯು.